ಈ ಕೃಷಿ ಚಲನಚಿತ್ರದ ಪ್ರಾಯೋಜಕರು ನಂದು ಕೆಮಿಕಲ್ಸ್ ಪ್ರೈವೇಟ್ ಲಿಮಿಟೆಡ್, ಪಚೋಲಿ ತೈಲದ ಉತ್ಪಾದಕರು ಮತ್ತು ರಫ್ತುದಾರರು. ಸಹ ಪ್ರಾಯೋಜಕರು ಗ್ಲೋಬಲ್ ಗಾರ್ಡನ್ಸ್ ಧಾರವಾಡ, ಜನಪ್ರಿಯ ನರ್ಸರಿ ಮತ್ತು ಕೃಷಿ ಸಲಹಾ ಸೇವೆ. ಜಾಗತೀಕರಣ ನಮ್ಮ ಕೃಷಿ ವ್ಯವಸ್ಥೆಗೆ ಮಾರಕ ಎಂಬ ಕೂಗು ಸರ್ವೇ ಸಾಮಾನ್ಯ. ಆದರೆ ವಾಸ್ತವದಲ್ಲಿ ಇದು ಕೃಷಿಯಲ್ಲಿ ಹೆಚ್ಚಿನ ಅವಕಾಶಗಳಿಗೆ ಬಾಗಿಲು ತೆರೆದಿದೆ. ಕೃಷಿ ಉತ್ಪನ್ನಗಳ ರಫ್ತಿಗೆ ದಾರಿ ತೋರಿಸಿದೆ. ವಾಣಿಜ್ಯ ವಹಿವಾಟು ಮೊದಲಿಗಿಂತ ಸುಲಭವಾಗಿದೆ. ಇದರಿಂದಾಗಿ ಹೂವು, ಹಣ್ಣು, ಔಷಧ, ಸುಗಂಧ ಸಸ್ಯ ಉತ್ಪಾದನೆಗಳ ವಹಿವಾಟು ಕೂಡ ಗಣನೀಯವಾಗಿ ಏರಿದೆ. ಪ್ರಗತಿಪರ ರೈತರು ಸಾಂಪ್ರದಾಯಿಕ ಬೆಳೆಗಳೊಂದಿಗೆ ಅನೇಕ ಹೊಸ ಬೆಳೆಗಳಿಗೆ ಕೈ ಹಾಕಿದ್ದಾರೆ. ಹೀಗೆ ಕಳೆದ ದಶಕದಲ್ಲಿ ಹೊಲಕ್ಕಿಳಿದು ಯಶಸ್ವಿಯಾದ ಬೆಳೆಗಳಲ್ಲಿ ಪಚೋಲಿ ಪ್ರಮುಖವಾದುದು. ಇದು ಮಲೆನಾಡಿನ ಅಡಿಕೆ ತೋಟಗಳಲ್ಲಿ ಕಂಡುಬರುವ ಪಶ್ಚೇತೆನೆ. ಆದರಿದು ವಾಣಿಜ್ಯ ಬಳಕೆಗೆ ಸೂಕ್ತ ತಳಿಯಲ್ಲ. ಕೆಲ ವರ್ಷಗಳ ಹಿಂದೆ ಖಾಸಗಿ ಕಂಪನಿ ನರ್ಸರಿಗಳ ಭರ್ಜರಿ ಪ್ರಚಾರದೊಂದಿಗೆ ಪಚೋಲಿಯ ವಾಣಿಜ್ಯ ಬೆಳೆ ನಮ್ಮ ರಾಜ್ಯದಲ್ಲಿ ಮೊದಲುಗೊಂಡಿತು. ಆದರೆ ಸೂಕ್ತ ತಾಂತ್ರಿಕ ಮಾಹಿತಿ ಸಿಗದೆ, ವಿಶ್ವಾಸಾರ್ಹ ಖರೀದಿದಾರರು ದೊರಕದೆ ರೈತರು ಭ್ರಮನಿರಸಗೊಂಡರು. ಬೆಳೆ ಕಿತ್ತೊಗೆದರು. ಆದರದು ಪಚೋಲಿ ಬೆಳೆಯ ಸಮಸ್ಯೆಯಾಗಿರಲಿಲ್ಲ. ಇದೀಗ ಪರಿಸ್ಥಿತಿ ಸುಧಾರಿಸಿ ಈ ಸುಗಂಧ ಸಸ್ಯ ಬೆಳೆ ವ್ಯಾಪಕವಾಗಿ ಹಬ್ಬುತ್ತಿದೆ. ಸ್ಥಳೀಯವಾಗಿ ಪಚೋಲಿ ಎಣ್ಣೆ ತೆಗೆಯುವ ಘಟಕಗಳು ಸ್ಥಾಪನೆಯಾಗಿ ರೈತರೊಂದಿಗೆ ಖರೀದಿ ಖಾತ್ರಿ ಒಪ್ಪಂದ ಮಾಡಿಕೊಳ್ಳುತ್ತಿವೆ. ನಿಧಾನವಾಗಿ ಬೆಳೆಗಾರರ ಸಂಖ್ಯೆ ಏರುತ್ತಿದೆ. ಪಚೋಲಿಯ ವೈಜ್ಞಾನಿಕ ಹೆಸರು ಪೊಗೋಸ್ಟೆಮ್ಯಾನ್ ಪಚೋಲಿ. ಇದು ಅನಾದಿಕಾಲದಿಂದ ಬಳಕೆಯಲ್ಲಿರುವ ಪ್ರಮುಖ ಸುಗಂಧ ತೈಲದ ಸಸ್ಯ ಪ್ರಭೇದ. ಪಚೋಲಿ ಒಂದು ಬಹುವಾರ್ಷಿಕ ಪೊದೆ ಸಸ್ಯ. ಎಲೆ ಮತ್ತು ಕಾಂಡಗಳನ್ನು ಭಟ್ಟಿ ಇಳಿಸಿದಾಗ ಶೇಕಡ 1.5-2.5% ತೈಲ ದೊರಕುತ್ತದೆ. ಇದು ಸಾಬೂನು, ಅಗರಬತ್ತಿ, ತಂಬಾಕು ಸಂಸ್ಕರಣೆ ಮತ್ತು ಸೌಂದರ್ಯ ಸುಗಂಧಗಳ ತಯಾರಿಕೆಗೆ ಬಳಕೆಯಾಗುತ್ತದೆ. ಮಿಗಿಲಾಗಿ ಇದು ಇತರೆ ಅಸ್ಥಿರ ಸುಗಂಧ ತೈಲಗಳನ್ನು ಸ್ಥಿರಗೊಳಿಸುವ ಶಕ್ತಿ ಹೊಂದಿದ್ದು ಹೆಚ್ಚಿನೆಲ್ಲಾ ಸುಗಂಧ ತಯಾರಿಕೆಗಳಲ್ಲಿ ಬಳಕೆಯಾಗುತ್ತದೆ. ಕಾರಣ, ಪಚೋಲಿ ತೈಲಕ್ಕೆ ಹೆಚ್ಚಿನ ಬೇಡಿಕೆ ಇದೆ. ಪಚೋಲಿ ಆರ್ದ್ರ ತಂಪು ಕೃಷಿ ಹವಾಮಾನಕ್ಕೆ ಸೂಕ್ತವಾದ ಬೆಳೆ. ಮಲೆನಾಡು, ಅರೆ ಮಲೆನಾಡಿಗೆ ಹೆಚ್ಚು ಹೊಂದಿಕೊಳ್ಳುತ್ತದೆ. ಬಯಲುಸೀಮೆಯಲ್ಲಿ ಮುಖ್ಯ ತೋಟದ ಬೆಳೆಗಳ ಆಂಶಿಕ ನೆರಳಿನಲ್ಲಿ ಯಶಸ್ವಿಯಾಗಿ ಬೆಳೆಯಬಹುದು. ಇದು ಶೀಘ್ರ ಬೆಳೆದು ಆಕರ್ಷಕ ಆದಾಯ ತರಬಲ್ಲ ಸುಲಭದ ಬೆಳೆ ಎನ್ನಬಹುದು. ಈ ಬೆಳೆಯ ಸಂಪೂರ್ಣ ತಾಂತ್ರಿಕ ಮಾಹಿತಿ ನೀಡಿ ಮಾರುಕಟ್ಟೆ ವಿವರ ಒದಗಿಸಿ ಬೆಳೆ ವಿಸ್ತರಣೆಗೆ ಉತ್ತೇಜನ ನೀಡುವುದು ಈ ವಿಡಿಯೋ ಚಿತ್ರದ ಉದ್ದೇಶ. ಪಚೋಲಿಯನ್ನು ವಿವಿಧ ಮಣ್ಣು ಹವಾಗುಣಗಳಲ್ಲಿ ಬೆಳೆಯಲಾಗುತ್ತಿದೆ. ಆದಾಗ್ಯೂ ಚೆನ್ನಾಗಿ ನೀರು ಬಸಿಯುವ ಇಂತಹ ಮರಳು ಮಿಶ್ರಿತ ಫಲವತ್ತಾದ ಇಳಿಜಾರು ಭೂಮಿ ಇದಕ್ಕೆ ಹೆಚ್ಚು ಸೂಕ್ತ. ಈ ರೀತಿಯ ಒಣ ನೆಲ ಅಥವಾ ಜೌಗು ಭೂಮಿಯಲ್ಲಿ ಪಚೋಲಿ ಬದುಕಲಾರದು. ಮಣ್ಣು ತೇವವಾಗಿದ್ದು ವಾತಾವರಣದಲ್ಲಿ ಸಾಕಷ್ಟು ಆರ್ದ್ರತೆ ಇದ್ದರೆ ಉತ್ತಮ ಬೆಳೆ ಸಾಧ್ಯ. ಹೆಚ್ಚಿನ ಮಳೆ ತಡೆದುಕೊಳ್ಳುವುದಾದರೂ ನೀರು ನಿಲ್ಲಬಾರದು. 25°C-35°C ತಾಪಮಾನ ಉತ್ತಮ. ಉಷ್ಣತೆ ತೀರ ಹೆಚ್ಚಿದರೆ ಗಿಡ ಬಾಡಿ ಬೆಳವಣಿಗೆ, ಇಳುವರಿ, ಪುನರ್ಚಿಗುರು ಕಡಿಮೆಯಾಗುತ್ತದೆ. ಪಚೋಲಿ ಮೂಲತಃ ನೆರಳಿನ ಸಸ್ಯವಲ್ಲ. ಇಂತಹ ತೆರೆದ ಹೊಲದಲ್ಲಿ ಸರಿಯಾಗಿ ನೀರಾವರಿ ನೀಡಿದರೆ ಸ್ವಚ್ಛ ಸೂರ್ಯನ ಬಿಸಿಲಲ್ಲಿ ಬೆಳೆಯುತ್ತದೆ. ಈ ರೈತರು ಜೊತೆಗೆ ಅಲ್ಪಾವಧಿ ಮೇವಿನ ಜೋಳ ಹಾಕಿದ್ದಾರೆ. ಇಂಥ ಬೆಳೆಯಿಂದ ಹೆಚ್ಚಿನ ಸೊಪ್ಪು ಮತ್ತು ತೈಲದ ಇಳುವರಿ ಸಿಗುತ್ತದೆ. ಇದೊಂದು ಮೃದು ಸಸ್ಯವಾದ್ದರಿಂದ ಬಿರು ಬೇಸಿಗೆಯಲ್ಲಿ ಭಾಗಶಃ ನೆರಳಿದ್ದರೆ ಬೆಳವಣಿಗೆ ಚೆನ್ನಾಗಿರುತ್ತದೆ. ಮಲೆನಾಡಿನ ಅಡಿಕೆ ತೋಟಗಳಂಥ ಹೆಚ್ಚು ನೆರಳಿನಲ್ಲಿ ಕೂಡ ಸೊಂಪಾಗಿ ಬೆಳೆಯಬಲ್ಲದು. ಇದು ನೋಡಿ, ದಟ್ಟ ನೆರಳಲ್ಲಿ ಬೆಳೆದ ಉದ್ದಗಿಣ್ಣಿನ ತೆಳುವಾದ ಎಲೆಯ ಪಚೋಲಿ. ಇದರ ತೂಕ ಮತ್ತು ಎಣ್ಣೆಯಂಶ ಕಡಿಮೆ. ಇದನ್ನು ನೋಡಿ, ಬಿಸಿಲಲ್ಲಿ ಬೆಳೆದ ಗಿಡ, ಗಿಣ್ಣಿನ ಉದ್ದ ಕಡಿಮೆ, ಎಲೆಯ ಪ್ರಮಾಣ ದಪ್ಪ ಹೆಚ್ಚು.
ತೊಪ್ಪಲ ಮತ್ತು ಎಣ್ಣೆಯ ಇಳುವರಿ ಅಧಿಕ. ಅಂದಹಾಗೆ ಹಳೆಯ ತೆಂಗಿನ ತೋಟದ ಆಂಶಿಕ ನೆರಳು ಪಚೋಲಿಗೆ ಆದರ್ಶಪ್ರಾಯವೆನ್ನಬಹುದು. ಪಚೋಲಿಯಲ್ಲಿ ಹಲವು ತಳಿಗಳಿದ್ದರೂ ಜೋಹರ್ ಅತ್ಯುತ್ತಮ ವಾಣಿಜ್ಯ ತಳಿ. ಮಲೆನಾಡಿನ ರೈತರು ಜೂನ್ ತಿಂಗಳಲ್ಲಿ ಕಟಿಂಗ್ಗಳನ್ನು ನೇರವಾಗಿ ಹೊಲದಲ್ಲಿ ನಾಟಿ ಮಾಡುತ್ತಾರೆ. ಆದರೆ ನರ್ಸರಿ ಮಾಡಿಕೊಂಡರೆ ಯಾವಾಗ ಬೇಕಾದರೂ ನೆಡಬಹುದು. ಈಗ ನರ್ಸರಿ ತಯಾರಿ ನೋಡೋಣ. ತೆರೆದ ಸ್ಥಳದಲ್ಲಿ ನರ್ಸರಿ ಸೂಕ್ತವಲ್ಲ. ಇಂತಹ ಶೇಡ್ ನೆಟ್ ಮನೆ ಅಥವಾ ಚಪ್ಪರದಡಿಯಲ್ಲಿ ಗಿಡ ಮಾಡಬೇಕು. 4-6 ಇಂಚು ಉದ್ದದ ತುದಿ ಟೊಂಗೆಯಲ್ಲಿ ಚಿಗುರಿನೊಂದಿಗೆ 2 ಜೋಡಿ ಎಲೆ ಉಳಿಸಿ ಉಳಿದವನ್ನು ಚಿವುಟಿ ತೆಗೆಯಿರಿ. ಕನಿಷ್ಠ 1 ಗಿಣ್ಣು ಮಣ್ಣಿನಲ್ಲಿರುವಂತೆ ಮಡಿಯಲ್ಲಿ ಅಥವಾ ಪಾಲಿ ಚೀಲದಲ್ಲಿ ನಾಟಿ ಮಾಡಿ. ಈ ರೀತಿಯಲ್ಲಿ ಶೇಡ್ ನೆಟ್ ಅಥವಾ ಪಾಲಿ ಶೀಟು ಮುಚ್ಚಿ ಆರ್ದ್ರತೆ ಹೆಚ್ಚಿಸಿದರೆ ಯಶಸ್ಸಿನ ಪ್ರಮಾಣ ಹೆಚ್ಚು. 45 ದಿನಗಳಲ್ಲಿ ಚೆನ್ನಾಗಿ ಬೇರು ಮೂಡಿ ಗಿಡ ನಾಟಿಗೆ ಸಿದ್ಧವಾಗುತ್ತದೆ. ಈ ಗಿಡಗಳು ನರ್ಸರಿಗಳಲ್ಲಿ 1.5-2.5 ರೂಪಾಯಿಗಳಿಗೆ ಮಾರಾಟಕ್ಕೆ ಸಿಗುತ್ತವೆ. ಪಚೋಲಿ ಕೃಷಿಯಲ್ಲಿ ಗಿಡ ಖರೀದಿಗೆ ಹೆಚ್ಚಿನ ಖರ್ಚು. ಹಾಗಾಗಿ ಈ ಸರಳ ವಿಧಾನದಲ್ಲಿ ರೈತರೇ ಗಿಡ ಮಾಡಿಕೊಂಡರೆ ಉತ್ಪಾದನಾ ವೆಚ್ಚ ಗಣನೀಯವಾಗಿ ಕಡಿಮೆಯಾಗುತ್ತದೆ. ನಾಟಿಗೆ ಪೂರ್ವ ಹೊಲವನ್ನು ಚೆನ್ನಾಗಿ ಉಳುಮೆ ಮಾಡಿ. ಎಕರೆಗೆ ಕನಿಷ್ಠ 10 ಟನ್ ಸಗಣಿ ಗೊಬ್ಬರ ತಪ್ಪದೇ ನೀಡಬೇಕು. ಹೆಚ್ಚು ಸಾವಯವ ಗೊಬ್ಬರ ನೀಡಿದರೆ ಗಿಡದ ಬೆಳವಣಿಗೆ ಚೆನ್ನಾಗಿರುತ್ತದೆ. 2.5 ಅಡಿ ಅಂತರದಲ್ಲಿ ನೇಗಿಲ ಸಾಲು ಬಿಟ್ಟು ಗಿಡದಿಂದ ಗಿಡಕ್ಕೆ 1.5 ಅಡಿ ಅಂತರದಲ್ಲಿ 4 ಅಂಗುಲ ಆಳದಲ್ಲಿ ಗಿಡ ನಾಟಿ ಮಾಡಿ. ಅಂತೆಯೇ 2-2.5 ಅಡಿ ಅಂತರದ ನಾಟಿ ಕೂಡ ರೂಢಿಯಲ್ಲಿದೆ. ಈ ಅಳತೆಯಲ್ಲಿ ಎಕರೆಗೆ 10-12 ಸಾವಿರ ಗಿಡ ಬೇಕಾಗುತ್ತದೆ. ಗಿಡ ಚೆನ್ನಾಗಿ ನಾಟುವವರೆಗೆ ಅಗತ್ಯ ತೇವಾಂಶ ಕಾಪಾಡಿ. ಮಲೆನಾಡಿನಲ್ಲಿ ಒಮ್ಮೆ ನಾಟಿ ಮಾಡಿದ ಗಿಡ 2-3 ವರ್ಷ ಉತ್ತಮ ಸೊಪ್ಪು ಇಳುವರಿ ಕೊಡಬಲ್ಲದು. ಬಯಲುಸೀಮೆಯಲ್ಲಿ ಪ್ರತಿ ವರ್ಷ ಜೂನ್ನಲ್ಲಿ ಹೊಸ ಗಿಡ ಹಚ್ಚುವುದು ಹೆಚ್ಚು ಲಾಭದಾಯಕ. ಏಕೆಂದರೆ ಕಟಾವಿನ ನಂತರ ಉಳಿಯುವ ಈ ರೀತಿಯ ಬಲಿತ ಕಾಂಡ ಚಿಗುರುವ ಪ್ರಮಾಣ ಮತ್ತು ವೇಗ ಕಡಿಮೆಯಾಗುತ್ತದೆ. ಪಚೋಲಿ ಬೆಳೆಗೆ ಎಕರೆಗೆ 60 ಕಿಲೋಗ್ರಾಂ ಸಾರಜನಕ, 20 ಕಿಲೋಗ್ರಾಂ ರಂಜಕ ಮತ್ತು 20 ಕಿಲೋಗ್ರಾಂ ಪೊಟ್ಯಾಷ್ ಶಿಫಾರಸು ಮಾಡಲಾಗಿದೆ. ಬೆಳೆ ಆರಂಭದಲ್ಲಿ ರಂಜಕ ಮತ್ತು ಪೊಟ್ಯಾಷ್ಗಳನ್ನು ಒಂದೇ ಕಂತಿನಲ್ಲಿ ನೀಡಬೇಕು. ಸಾರಜನಕವನ್ನು ಆರಂಭದಲ್ಲಿ ಮತ್ತು ಬೆಳೆ ಕಟಾವಾದ ನಂತರ ಹೀಗೆ 3 ಸಮಕಂತುಗಳಲ್ಲಿ ನೀಡಬೇಕು. ಪ್ರತಿ ಗಿಡದ ಸುತ್ತ ರಿಂಗ್ನಲ್ಲಿ ರಸಗೊಬ್ಬರ ಕೊಡುವುದು ಉತ್ತಮ. ಅಂತರ ಬೇಸಾಯ ಮಾಡಿ ಮಣ್ಣು ಏರಿಸಿದರೆ ಕಳೆ ನಿರ್ವಹಣೆಯೊಂದಿಗೆ ಉತ್ತಮ ಬೆಳವಣಿಗೆ ಸಾಧ್ಯ. ಈ ರೀತಿ ಎತ್ತರವಾಗಿ ಹೊರಟ ರೆಂಬೆಗಳ ತುದಿ ಚಿವುಟಿದರೆ ಹೆಚ್ಚು ಟಿಸಿಲೊಡೆದು ಗಿಡ ಪೊದೆಯಾಗಿ ಬೆಳೆಯುತ್ತದೆ. ಇದರಿಂದ ಅಧಿಕ ಇಳುವರಿ ಸಾಧಿಸಬಹುದು. ಇದರೊಟ್ಟಿಗೆ ಗಿಡದ ಬೆಳವಣಿಗೆ ಆರೋಗ್ಯ ಹೆಚ್ಚಿಸಲು ಲಘು ಪೋಷಕಾಂಶ ಸಿಂಪಡಣೆ ಕೈಗೊಳ್ಳಬೇಕು. ಬಯೋಜೈಮ್ ಪ್ರತಿ ಲೀಟರು ನೀರಿಗೆ 1 ಮಿಲಿ ಪ್ರಮಾಣದಲ್ಲಿ ಹಾಕಿ ನಾಟಿ ಮಾಡಿದ 4ನೆಯ ದಿನ ಮತ್ತು 10ನೆಯ ದಿನ ಹೀಗೆ 2 ಸಿಂಪಡಣೆ ಕೊಡಬೇಕು. 25ನೇ ದಿನದ ಹಂತದಲ್ಲಿ ಮಲ್ಟಿಪ್ಲೆಕ್ಸ್ ಲಘು ಪೋಷಕಾಂಶವನ್ನು 1 ಲೀಟರ್ ನೀರಿಗೆ 2 ಮಿಲಿ ಪ್ರಮಾಣದಲ್ಲಿ ಹಾಕಿ ಸಿಂಪಡಿಸಿ. 40ನೇ ದಿನದ ಹಂತದಲ್ಲಿ ನೈಟ್ರೋಫಾಸ್ಕಾವನ್ನು ಪ್ರತಿ ಲೀಟರು ನೀರಿಗೆ 2 ಗ್ರಾಂ ಪ್ರಮಾಣದಲ್ಲಿ ಹಾಕಿ ಸಿಂಪಡಿಸಿ. ಈ ಸಿಂಪಡಣೆಗಳಿಂದ ಅದ್ಭುತ ಬೆಳವಣಿಗೆ ಕಾಣಬಹುದು. ನಂದು ಕೆಮಿಕಲ್ಸ್ ಪಚೋಲಿ ಬೆಳೆ ರೈತರ ಆಶಾಕಿರಣ. ವೈಜ್ಞಾನಿಕ ಪದ್ಧತಿಯಲ್ಲಿ ಲಾಭದಾಯಕವಾಗಿ ಪಚೋಲಿ ಬೆಳೆಸಲು ಸಂಪೂರ್ಣ ಮಾರ್ಗದರ್ಶನ. ಸ್ಪರ್ಧಾತ್ಮಕ ಬೆಲೆಯಲ್ಲಿ ತೊಪ್ಪಲ ಖರೀದಿ. ರೈತರೊಂದಿಗೆ ಖರೀದಿ ಖಾತ್ರಿ ಒಪ್ಪಂದ. ಹಸಿ ಸೊಪ್ಪು ಖರೀದಿ ನಮ್ಮ ವಿಶೇಷ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ನಂದು ಕೆಮಿಕಲ್ಸ್ ಪ್ರೈವೇಟ್ ಲಿಮಿಟೆಡ್.
ಗ್ಲೋಬಲ್ ಗಾರ್ಡನ್ಸ್ ಉತ್ತರ ಕರ್ನಾಟಕದಲ್ಲಿ ಚಿರಪರಿಚಿತ ಹೆಸರು. ವೈಜ್ಞಾನಿಕ ವಿಧಾನದಲ್ಲಿ ತಯಾರಿಸಿದ ರೋಗರಹಿತ ಪಚೋಲಿ ಗಿಡಗಳು. ಎಲ್ಲ ಬಗೆಯ ಹೂ, ಹಣ್ಣು, ತರಕಾರಿ, ಅಲಂಕಾರಿಕ ಬೀಜ ಮತ್ತು ಕಸಿ ಗಿಡಗಳು. ಗಾರ್ಡನ್ ಡಿಸೈನಿಂಗ್ ಮತ್ತು ಲ್ಯಾಂಡ್ಸ್ಕೇಪ್ ಟರ್ನ್ಕಿ ಪ್ರಾಜೆಕ್ಟ್ಗಳು ಹಾಗೂ ಕೃಷಿ ಯೋಜನಾ ವರದಿಗಳಿಗೆ ಇಂದೇ ಸಂಪರ್ಕಿಸಿ ಗ್ಲೋಬಲ್ ಗಾರ್ಡನ್ಸ್ ಧಾರವಾಡ. ದೂರವಾಣಿ ಸಂಖ್ಯೆ 9884164897 ಹಾಗೂ 0836244193. ಶ್ರೀ ವಿವೇಕಾನಂದ ಎಲೆಕ್ಟ್ರಿಕಲ್ಸ್ ಉತ್ತರ ಕನ್ನಡದ ರೈತರ ಮನೆ ಮಾತು. ಬೋರ್ವೆಲ್, ಮೋನೋಬ್ಲಾಕ್, ಸಬ್ಮರ್ಸಿಬಲ್ ಹಾಗೂ ಎಲ್ಲ ಬಗೆಯ ನೀರಾವರಿ ಮತ್ತು ಗೃಹ ಬಳಕೆಯ ಪಂಪ್ಸೆಟ್ಗಳು, ಪಿವಿಸಿ, ಎಲ್ಎಲ್ಡಿಪಿಇ ನೀರಾವರಿ ಪೈಪ್ಗಳು, ಮಿನಿ ಮತ್ತು ಮೈಕ್ರೋ ಸ್ಪ್ರಿಂಕ್ಲರ್ಗಳು ಹಾಗೂ ಎಲ್ಲ ಬಗೆಯ ವಿದ್ಯುತ್ ಉಪಕರಣ ಸಲಕರಣೆಗಳು. ಸ್ಪರ್ಧಾತ್ಮಕ ಬೆಲೆ ಮತ್ತು ವಿಶ್ವಾಸಾರ್ಹ ಸೇವೆ. ಇಂದೇ ಸಂಪರ್ಕಿಸಿ ಶ್ರೀ ವಿವೇಕಾನಂದ ಎಲೆಕ್ಟ್ರಿಕಲ್ಸ್, ನಟರಾಜ ರಸ್ತೆ, ಶಿರಸಿ, ಉತ್ತರ ಕನ್ನಡ. ಈ ರೈತರು ಕಾಲುವೆಯಲ್ಲಿ ನೀರು ಹಾಯಿಸುತ್ತಾರೆ. ಈ ತೋಟದಲ್ಲಿ ಹನಿ ನೀರಾವರಿ ವಿಧಾನ ಅಳವಡಿಸಿದ್ದಾರೆ. ಪಚೋಲಿಯ ಬೇರು ಕೇವಲ 4 ಇಂಚು ಆಳದಲ್ಲಿರುವುದರಿಂದ ಆಳಕ್ಕೆ ಇಳಿದ ನೀರು ವ್ಯರ್ಥ. ಮತ್ತೆ ಈ ಗಿಡ ಹೆಚ್ಚಿನ ಆರ್ದ್ರತೆ ಬೇಡುತ್ತದೆ. ಈ ರೀತಿ ದಿನಕ್ಕೊಮ್ಮೆ ಎಲೆ ತೊಯ್ದರೆ ಬೆಳವಣಿಗೆ ಉತ್ತಮ. ಹಾಗಾಗಿ ಹಾಯಿ ನೀರು, ಹನಿ ನೀರಾವರಿಗಿಂತ ತುಂತುರು ಅಥವಾ ಮೈಕ್ರೋ ಸ್ಪ್ರಿಂಕ್ಲರ್ ವಿಧಾನ ಅಳವಡಿಸುವುದು ಉತ್ತಮ. ಈಗ ಪಚೋಲಿಯ ರೋಗ ಕೀಟಗಳನ್ನು ತಿಳಿದುಕೊಳ್ಳೋಣ. ಈ ಗಿಡ ಶಿಲೀಂಧ್ರದಿಂದ ಬರುವ ಸೊರಗು ರೋಗಕ್ಕೆ ತುತ್ತಾಗಿದೆ. ಭೂಮಿಯ ತೇವಾಂಶ ತುಂಬಾ ಕಡಿಮೆ ಇದ್ದರೆ ಮತ್ತು ತೇವಾಂಶ ಹೆಚ್ಚು ಏರಿಳಿತವಾಗುತ್ತಿದ್ದರೆ ಈ ರೋಗದ ಬಾಧೆ ಹೆಚ್ಚು. ಹಾಗಾಗಿ ನಿಯಮಿತವಾಗಿ ನೀರು ನೀಡಬೇಕು. ಸಗಣಿ ಗೊಬ್ಬರದೊಂದಿಗೆ ಎಕರೆಗೆ 5 ಕ್ವಿಂಟಾಲು ಅಥವಾ ಪ್ರತಿ ಗಿಡಕ್ಕೆ 15-20 ಗ್ರಾಂ ಬೇವಿನ ಹಿಂಡಿ ಬಳಸಬೇಕು. ಪ್ರತಿ ಗಿಡಕ್ಕೆ 5 ಗ್ರಾಂ ಟ್ರೈಕೋಡರ್ಮಾ ಶಿಲೀಂಧ್ರ ಮಿಶ್ರಣ ಹಾಕಬೇಕು. ಇಷ್ಟಾಗಿಯೂ ರೋಗ ಕಂಡುಬಂದರೆ ಪ್ರತಿ ಲೀಟರು ನೀರಿಗೆ ಬಾವಿಸ್ಟಿನ್ 2 ಗ್ರಾಂ ಪ್ರಮಾಣದಲ್ಲಿ ಹಾಕಿ 0.5 ಲೀಟರು ದ್ರಾವಣವನ್ನು ಪ್ರತಿ ಗಿಡದ ಬುಡಕ್ಕೆ ಸುರಿಯಬೇಕು. ಸತ್ತ ಗಿಡಗಳನ್ನು ಕಿತ್ತು ನಾಶಪಡಿಸಬೇಕು. ಹೊಸ ಗಿಡ ನೆಡುವಾಗ ಬಾವಿಸ್ಟಿನ್ ದ್ರಾವಣದಲ್ಲಿ ಅದ್ದಿ ನೆಡಬೇಕು. ಪಚೋಲಿಗೆ ಹೆಚ್ಚಿನ ಕೀಟಬಾಧೆ ಇಲ್ಲ. ನೋಡಿ, ಈ ಗಿಡದ ಎಲೆಗಳನ್ನು ಎಲೆ ತಿನ್ನುವ ಹುಳು ತೂತು ಮಾಡಿದೆ. ಕೆಲವೊಮ್ಮೆ ರಸ ಹೀರುವ ಕೀಟ ಬಾಧಿಸುವುದಿದೆ. ಇವುಗಳ ದಾಳಿ ಹೆಚ್ಚಾದರೆ ಪ್ರತಿ ಲೀಟರು ನೀರಿಗೆ 1-2 ಮಿಲಿ ರೋಗರ್ ಹಾಕಿ ಸಿಂಪಡಿಸಿ. ಈ ಗಿಡ ಸಸ್ಯಜಂತು ಅಥವಾ ನೆಮಟೋಡ್ ಹಾವಳಿಗೆ ತುತ್ತಾಗಿದೆ. ಇದರಿಂದ ಗಿಡದ ಬೇರುಗಳಲ್ಲಿ ಗಂಟುಗಳಾಗಿ ಬೆಳವಣಿಗೆ ತೀವ್ರ ಕುಂಠಿತವಾಗಿದೆ. ಸದ್ಯ ನಮ್ಮ ರಾಜ್ಯದಲ್ಲಿ ನೆಮಟೋಡ್ ಹಾವಳಿ ಪಚೋಲಿಗೆ ಇಲ್ಲ. ನೆಮಟೋಡ್ ಮಣ್ಣಿನಿಂದ ಪ್ರಸಾರವಾಗುತ್ತದೆ. ಹಾಗಾಗಿ ಹೊರ ರಾಜ್ಯಗಳಿಂದ ಗಿಡ ತರುವ ಬದಲಿಗೆ ಕಟಿಂಗ್ ತಂದು ನಮ್ಮಲ್ಲಿ ಗಿಡ ಮಾಡಿದರೆ ಸಮಸ್ಯೆ ತಪ್ಪಿಸಬಹುದು. ಇದರ ಹಾವಳಿ ಕಂಡುಬಂದ ಪ್ರದೇಶದಲ್ಲಿ ಎಕರೆಗೆ 8 ಕಿಲೋಗ್ರಾಂ ಪ್ಯುರಡಾನ್ ಹರಳು ಬಳಸಿ ನಿಯಂತ್ರಿಸಬಹುದು. ಅಲ್ಲಲ್ಲಿ ಚೆಂಡು ಹೂ ಗಿಡ ನಾಟಿ ಮಾಡಿದರೆ ಉತ್ತಮ. ಒಣ ಪ್ರದೇಶದಲ್ಲಿ ಬೇಸಿಗೆಯಲ್ಲಿ ಕಟಾವಾದ ನಂತರ ಗಿಡ ಸಾಯುವ ಸಮಸ್ಯೆ ಇದೆ. ನೋಡಿ, ಇಂಥ ಗಿಡ ಚೆನ್ನಾಗಿ ಚಿಗುರುತ್ತಿಲ್ಲ. ಇದರಿಂದ ಬೇಸತ್ತ ರೈತರು ಬೆಳೆಯನ್ನೇ ಕೈಬಿಡುವುದಿದೆ. ನೆಲಮಟ್ಟದಲ್ಲಿ ಗಿಡ ಕಟಾವು ಈ ಸಮಸ್ಯೆಗೆ ಮೂಲ ಕಾರಣ. ಈ ರೀತಿ ಬುಡದ ಬಲಿತ ಕಾಂಡ ಸರಿಯಾಗಿ ಚಿಗುರುವುದಿಲ್ಲ. ಕಟಾವು ಮಾಡುವಾಗ ತೊಪ್ಪಲದಲ್ಲಿ 1/3 ಭಾಗ ಉಳಿಸಿ ಕತ್ತರಿಸಿ. ಕೆಲ ಭಾಗ ಮೃದು ಕಾಂಡ ಬಿದ್ದರೆ ಚೆನ್ನಾಗಿ ಚಿಗುರುತ್ತದೆ. 1-2 ಟೊಂಗೆ ಕೂಡ ಉಳಿಸಬಹುದು. ಈ ಕಟಾವು ವಿಧಾನ ತುಂಬಾ ಮಹತ್ವದ್ದೆಂದು ರೈತರು ಮನಗಾಣಬೇಕಿದೆ. ಗಿಡ ನಾಟಿ ಮಾಡಿದ 5 ತಿಂಗಳಿಗೆ ಪ್ರಥಮ ಕಟಾವು ಸಾಧ್ಯ. ನಂತರ ಪ್ರತಿ 3 ತಿಂಗಳಿಗೆ ಕಟಾವು ಮಾಡಬಹುದು. ಸರಿಯಾಗಿ ನೀರು ಗೊಬ್ಬರ ಉಣಿಸಿದರೆ ವರ್ಷಕ್ಕೆ 3 ಕಟಾವು ಸಾಧ್ಯ. ಈ ಗಿಡಗಳ ಎಲೆಗಳು ಕಂದು ಬಣ್ಣಕ್ಕೆ ತಿರುಗಿವೆ. ತೋಟದ ತುಂಬಾ ಪಚೋಲಿಯ ಸುಗಂಧ ಹರಡಿದೆ. ಇದು ಕಟಾವಿಗೆ ಸೂಕ್ತ ಹಂತ.
ತುಂಬಾ ತಡ ಮಾಡಿದರೆ ಕೆಳ ಹಂತದ ಎಲೆ ಉದುರಿ ನಷ್ಟವಾಗುತ್ತದೆ. ಎಕರೆಗೆ ಒಂದು ಕಟಾವಿನಿಂದ 10-15 ಕ್ವಿಂಟಾಲು ಒಣಸೊಪ್ಪು ಪಡೆಯಬಹುದು. ಹಸಿ ತೊಪ್ಪಲದಿಂದ 20% ಒಣಸೊಪ್ಪು ಲಭ್ಯ. ಅಂದಹಾಗೆ 3 ಕಟಾವಿನಿಂದ ಎಕರೆಗೆ 3-4 ಟನ್ನು ಇಳುವರಿ ಸಾಧ್ಯ. ಪಚೋಲಿ ಗಿಡ ಕಟಾವು ಮಾಡಿ ಇಲ್ಲಿ ಅಟ್ಟದಡಿಯ ನೆರಳಲ್ಲಿ ಹರಡಲಾಗಿದೆ. ಸ್ವಚ್ಛ ಗಾಳಿಯಾಡುವ ಜಾಗದಲ್ಲಿ ನೆರಳಿನಲ್ಲಿ ಇನ್ನೂ ಸ್ವಲ್ಪ ತೆಳುವಾಗಿ ಹರಗಿದರೆ ಉತ್ತಮ. ಇಲ್ಲಿ ಪೂರ್ತಿ ಒಣಗಲು 10-12 ದಿನ ಬೇಕಾಗುತ್ತದೆ. ಈ ರೀತಿಯ ಬಿದಿರ ಅಟ್ಟಣಿಗೆಯಲ್ಲಿ ಹರಡಿದರೆ ಬೇಗ ಒಣಗುತ್ತದೆ. ಹರಡಿದ ತೊಪ್ಪಲವನ್ನು ಪ್ರತಿದಿನ ಕೈಮಗುಚುತ್ತಿರಬೇಕು, ಇಲ್ಲವಾದರೆ ಬೂಷ್ಟು ಹಿಡಿದು ಸೊಪ್ಪು ಮುಗ್ಗು ಹಿಡಿಯಬಹುದು. ಅಂದಹಾಗೆ ಬಿಸಿಲಲ್ಲಿ ಒಣಗಿಸಿದರೆ ಎಲೆ ಪುಡಿಯಾಗುವುದಲ್ಲದೆ ತೈಲ ಆವಿಯಾಗುತ್ತದೆ. ಒಣಗಿದ ಸೊಪ್ಪನ್ನು ಚೀಲದಲ್ಲಿ ತುಂಬಿ ಅಥವಾ ಒಣಜಾಗದಲ್ಲಿ ರಾಶಿ ಹಾಕಿ 1 ಸಂಗ್ರಹಿಸಿಡಬಹುದು. ಬಹಳ ಕಾಲ ಇಟ್ಟರೆ ತೈಲದ ಇಳುವರಿ ಕಡಿಮೆಯಾಗುತ್ತದೆ. ಇದು ಪಚೋಲಿ ತೈಲ ಘಟಕ. ರೈತರೇ ಇಂಥ ಘಟಕ ಸ್ಥಾಪಿಸಬಹುದೆಂದು ಕೆಲ ತರಬೇತಿ ಸಂಸ್ಥೆಗಳು ಹೇಳುತ್ತವೆ. ವಾಸ್ತವದಲ್ಲಿ ಇದಕ್ಕೆ ಲಕ್ಷಗಳಲ್ಲಿ ಹೂಡಿಕೆ ಬೇಕು ಮತ್ತು ವರ್ಷವಿಡೀ ನಡೆಸಲು ಸಾಕಷ್ಟು ಬೆಳೆಯಿರಬೇಕು. ಇದೀಗ ಸ್ಥಳೀಯವಾಗಿ ಹಲವು ಪಚೋಲಿ ತೈಲ ಘಟಕಗಳು ಸ್ಥಾಪನೆಯಾಗಿ ಪೈಪೋಟಿಯಲ್ಲಿ ಸೊಪ್ಪು ಖರೀದಿ ನಡೆಸಿವೆ. ಕೆಲವರು ಹಸಿ ಸೊಪ್ಪು ಕೂಡ ಖರೀದಿಸುತ್ತಿದ್ದಾರೆ. ರೈತರೊಂದಿಗೆ ಖರೀದಿ ಖಾತ್ರಿ ಒಪ್ಪಂದ ಮಾಡಿಕೊಳ್ಳುತ್ತಿದ್ದಾರೆ. ಇಂಥವರಿಗೆ ಸೂಕ್ತ ಬೆಲೆಯಲ್ಲಿ ತೊಪ್ಪಲ ಮಾರುವುದು ರೈತರಿಗೆ ಕ್ಷೇಮ. ಸದ್ಯ ಈ ಘಟಕಗಳಿಗೆ ಪಚೋಲಿಯ ತೀವ್ರ ಕೊರತೆ ಇದೆ. ತೈಲಕ್ಕೂ ಸಾಕಷ್ಟು ಬೇಡಿಕೆ ಇದೆ. ಹಾಗಾಗಿ ಬೆಳೆ ವಿಸ್ತರಣೆಗೆ ಮತ್ತಷ್ಟು ಅವಕಾಶವಿದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ 80% ಪಚೋಲಿ ತೈಲ ಒದಗಿಸುವ ದೇಶ ಇಂಡೋನೇಷ್ಯಾ. ಇದೋ ನೋಡಿ ಅಲ್ಲಿ ಉತ್ಪಾದನೆಯಾದ ತೈಲ. ಕಳಪೆ ಗುಣಮಟ್ಟದ್ದು, ದರವೂ ಕಡಿಮೆ. ಇದು ನಮ್ಮ ಉತ್ಪಾದನೆ, ಉತ್ತಮ ಗುಣಮಟ್ಟದ್ದು. ಉತ್ಪಾದನಾ ವೆಚ್ಚ ಕಡಿಮೆ ಮಾಡಿ ಇಂಡೋನೇಷ್ಯಾ ತೈಲದೊಂದಿಗೆ ಪೈಪೋಟಿ ದರದಲ್ಲಿ ಮಾರುವುದು ನಮ್ಮ ತೈಲ ಉತ್ಪಾದಕರಿಗೆ ಒಂದು ಸವಾಲೇ ಸರಿ. ಖಾಸಗಿ ತೈಲ ಘಟಕಗಳು ಒಣ ಪಚೋಲಿ ಸೊಪ್ಪಿಗೆ ಗುಣಮಟ್ಟ ಆಧರಿಸಿ ಟನ್ನಿಗೆ 18,000-20,000 ರೂಪಾಯಿ ದರ ನೀಡುತ್ತಿವೆ. ಎಲೆ ಹಾಗೂ ದಂಟಿನ ಪ್ರಮಾಣ, ಸ್ವಚ್ಛತೆ, ತೇವಾಂಶದ ಪ್ರಮಾಣ, ಗುಣಮಟ್ಟದ ಮಾನದಂಡಗಳು. ಹೆಚ್ಚು ಎಲೆಯಿರುವ ಬಿಸಿಲಲ್ಲಿ ಬೆಳೆಸಿದ ತೊಪ್ಪಲಿಗೆ ಟನ್ನಿಗೆ 25,000 ಬೆಲೆ ಸಿಗುತ್ತದೆ. ಇತ್ತೀಚೆಗೆ ಮಲೆನಾಡಿನ ತೆಂಗು ಕಂಗುಗಳು, ಬಯಲು ಸೀಮೆಯ ಕಬ್ಬು ಮಾವುಗಳು ಬೆಲೆ ಏರಿಳಿತ, ರೋಗಗಳಂಥ ಹಲವಾರು ಸಮಸ್ಯೆ ಎದುರಿಸುತ್ತಿವೆ. ಮಾವು, ಚಿಕ್ಕು, ಪೇರಲೆ ತೋಟಗಳಲ್ಲಿ ಮಧ್ಯದ ತೆರೆದ ಜಾಗದಲ್ಲಿ ಉತ್ತಮ ಪಚೋಲಿ ಬೆಳೆ ಸಾಧ್ಯವಿದೆ. ಒಂದೇ ಬೆಳೆ ನಂಬಿ ಕೂರುವ ಬದಲಿಗೆ ಉತ್ತಮ ಬೇಡಿಕೆ ಇರುವ ಕಡಿಮೆ ಖರ್ಚಿನ ಪಚೋಲಿಯಂಥ ಬೆಳೆ ಬೆಳೆಸಬಹುದು. ಅಲ್ಪಾವಧಿಯಲ್ಲಿ ಹಣ ಬರುವುದರೊಂದಿಗೆ ಆದಾಯದ ಸ್ಥಿರತೆ ಕೂಡ ಸಾಧ್ಯ. ಈ ಕೃಷಿ ಚಲನಚಿತ್ರದ ಪ್ರಾಯೋಜಕರು ನಂದು ಕೆಮಿಕಲ್ಸ್ ಪ್ರೈವೇಟ್ ಲಿಮಿಟೆಡ್, ಪಚೋಲಿ ತೈಲದ ಉತ್ಪಾದಕರು ಮತ್ತು ರಫ್ತುದಾರರು. ಸಹ ಪ್ರಾಯೋಜಕರು ಗ್ಲೋಬಲ್ ಗಾರ್ಡನ್ಸ್ ಧಾರವಾಡ, ಜನಪ್ರಿಯ ನರ್ಸರಿ ಮತ್ತು ಕೃಷಿ ಸಲಹಾ ಸೇವೆ.